ಹೋಮ್ ರೆಮಿಡೀಸ್ ಫಾರ್ ಕಾಫ್, ಮನೆಯಲ್ಲೇ ಮನೆಮದ್ದು ಮಾಡುವಂತಹದ್ದು ಕೆಮ್ಮಿಗೆ. ಈ ಕಷಾಯಗಳನ್ನು ನೀವೇನು ಮಾಡ್ತೀರಾ ಅದನ್ನು ಬೇಸಿಕಲಿ ಹಿಪ್ಲಿ, ಅರಿಶಿನ, ಶುಂಠಿ ಮತ್ತು ಹನಿ ಈ ಬೇಸ್ ಇಟ್ಕೊಂಡು ನೀವು ಕಷಾಯಗಳನ್ನು ಕುಡಿಬೇಕು ಡೈಲಿ. ಎರಡನೇದಾಗಿ ಅಪ್ಪರ್ ಏರ್ವೇ ಕಾಫ್ಗಳಿಗೆ ನೀವು ಈ ನಿಮ್ಮ ಥ್ರೋಟಿಗೆ ಸೂತ್ನಿಂಗ್ ಎಫೆಕ್ಟ್ ಬರಬೇಕು, ನಿಮಗೆ ಈಗ ಸೋರ್ ಥ್ರೋಟ್ ಆದಾಗ ಅಥವಾ ಗಂಟಲು ನೋವು ಆ ಥರ ಏನಾದರೂ ಕಂಡಾಗ ನೀವು ಉಗುರು ಬೆಚ್ಚ ನೀರಿಗೆ ಸಾಲ್ಟ್ ಹಾಕಿ ಗರ್ಗಲ್ ದಿನಕ್ಕೆ 4ರಿಂದ 5 ಬಾರಿ ಗರ್ಗ್ಲಿಂಗ್ ಮಾಡಿದಾಗ ನಿಮಗೆ ಗಂಟಲು ನೋವು ಬೇಗನೆ ಕಡಿಮೆ ಆಗಿ ಕೆಮ್ಮು ಕಡಿಮೆ ಆಗುತ್ತೆ. ಮೂರನೇದಾಗಿ ಅಲರ್ಜಿಕ್ ಸೈನುಸೈಟಿಸ್ ಅಥವಾ ರೈನೈಟಿಸ್ ಇದ್ದಾಗ ಸ್ಟೀಮ್ ಇನಲೇಷನ್ ತಗೊಳೋದ್ರಿಂದ ನಿಮಗೆ ಕೆಮ್ಮು ಬೇಗ ಗುಣಮುಖವಾಗುತ್ತೆ.